ಹೆಂಗು ಬಂದಿದ್ಯಾ ನಡಿ ಇಬ್ರು ಒಟ್ಟಿಗೆ ವಾಕ್ ಮಾಡೋಣ ನೀವ್ ಹೋಗಿಯಪ್ಪ ನಾನು ಬರ್ತೀನಿ ಯಾಕೋ ಅಯ್ಯೋ ನಿಮಗೆ ವಯಸ್ಸಾಗಿದೆ ಆಮೆ ತರ ಸ್ಲೋ ಮೋಷನ್ ಅಲ್ಲಿ ಓಡಾಡ್ತೀರಾ ನಾನು ಮಲು ತರ ಫಾಸ್ಟ್ ಆಗಿ ಓಡಾಡ್ಬೇಕು ಆಗ್ಲೇ ಸ್ಲಿಮ್ ಆಗೋದು ನನ್ನ ಅಷ್ಟೊಂದು ಅಂಡರ್ ಎಸ್ಟಿಮೇಟ್ ಮಾಡ್ಬೇಡಪ್ಪ ನಾನು ನಿನ್ ಸಮಕ್ಕೆ ಸಮ ಓಡ್ ತೋರಿಸ್ತೀನಿ ನಡಿ ಅಯ್ಯೋ ಒಳ್ಳೆ ಬೆನ್ನ ಬಿದ್ದಿದ್ದೆ ತಳ ತರ ಬಿದ್ದಿದೆ ಸರ್ ಮೋನಿಕಾ ಎಲ್ಲಿ ಹೋದ್ರು ಬಂದು ಒಕ್ಕಿಸ್ಕೊಂಡ್ಬಿಡ್ತಾನೆ ಮುದ್ಕ ಹಾಸ್ಟೆಲ್ ಹೇಗಾದ್ರೂ ಸೇರ್ಕೊಂಬೋದು ಮುದ್ಕೊಂಡ್ ಸೇರ್ಕೊಳಕ್ ಆಗ್ತಲ್ಲ ಹಲೋ ಮೈ ಡಿಯರ್ ಸನ್ ಯಾಕೆ ಸುಮ್ನೆ ಹಾಗೆ ನಿಂತ್ಕೊಂಡ್ಬಿಟ್ಟೆ ನಡಿ ನಡಿ ನನ್ನ ಫ್ರೆಂಡ್ಸ್ ನ ಪರಿಚಯ ಮಾಡಿಸ್ತೀನಿ ತಲೆ ತಿನ್ಬೇಡಿ ಯಾಕೆ ಒಳ್ಳೆ ಬೆನ್ನಿಗೆ ಬಿದ್ದ ಬೇತಾಳ ತರ ನಿಂದೆ ಬೀಳ್ತಿದ್ದೀರಾ ಯಾಕೆ ಹಂಗ ಹುರ್ಕೋತಾ ಇದೀಯಾ ಮತ್ತೆ ಇನ್ನೇನಪ್ಪ ನನಗೂ ಒಂದ್ ಪ್ರೈವಸಿ ಬೇಕು ಅಯ್ಯೋ ನಿನ್ ಮನೆ ಕಾಯಾಗ ವಾಕ್ ಮಾಡೋದಕ್ಕೂ ಪ್ರೈವಸಿನ ಅದೆಂತದ ಪ್ರೈವಸಿ ಓಹೋಹೋ ಆ ಎಮ್ಮೋ ಎಂಪರ್ ಮೋನಿಕಾ ಅವಳ ಜೊತೆ ಬಂದಿದ್ಯೇನೋ ನಾನ್ ಯಾಕೆ ಅವಳ ಜೊತೆ ಬರ್ಲಿ ಮಾಡಕ್ ಕೆಲ್ಸ ಇಲ್ವಾ ನನಗೆ ದೇವಸ್ಥಾನದಲ್ಲಿ ಯಾವಾಗ ಮಕ್ಕಳು ಮುಂದೆ ಎಲ್ಲಾ ತರ ಬಯಸ್ಕೊಳಂಗಾಯ್ತು ಅವಾಗಿಂದಾನೆ ನಾನು ಅವಳನ್ನ ಅವಾಯ್ಡ್ ಮಾಡೋದಕ್ಕೆ ಶುರು ಮಾಡ್ಬಿಟ್ಟಿದ್ದೀನಿ ಓಹೋಹೋ ನಿಜಾನ ಡೌಟ್ ಇದ್ರೆ ಹೋಗಿ ಕಣಿ ಕೇಳಿ ನಿಂತ್ಕೊಳ್ ನಾನು ಬಂದೆ ಮುತ್ಕೊಂಡ್ಕೊಂಡು ಗತಿ ಕಾಣಿಸೋವರೆಗೂ ನನಗ್ ನೆಮ್ಮದಿ ಇಲ್ಲ ನಾನು ನೋಡ್ತಾನೆ ಇದ್ದೀನಿ ಸುಮ್ನೆ ಇದ್ದೀನಿ ಅಂತ ಬಾಯ್ಗೆ ಬಂದಂಗ್ ಮಾತಾಡ್ತಾ ಇದ್ದೀರಾ ನಿಮ್ಗೇನ್ ಮಾಡಕ್ ಕೆಲ್ಸ ಇಲ್ವಾ ಅಯ್ಯೋ ನಾವೇನ್ ಮಾಡಿದ್ವಿ ಇನ್ನು ಏನ್ರಿ ಮಾಡ್ಬೇಕು ಅಂತ ಇದ್ದೀರಾ ನಿಮ್ ನಿಮ್ ಸಂಸಾರದ ವಿಷಯನ ನೋಡ್ಕೊಳ್ಳೋದ್ ಬಿಟ್ಟು ನಮ್ಮನೆ ವಿಷಯನ ಬೀದಿಗೆ ತಂದು ಮಾತಾಡ್ತಾ ಇದೀರಲ್ಲ ನಿಮ್ಗೇನ್ ಬುದ್ಧಿ ಇಲ್ವಾ ನಿಮ್ಮನೆ ವಿಷಯ ಬೀದಿಗೆ ತಂದಿದ್ದು ನೀವ ನಾವ ಕಟ್ಕೊಂಡಿರೋ ಹೆಂಡತಿನ ಆಚೆ ಮಲಗಿಸಿದ್ರೆ ಬೀದಿಲಿ ಇವರೆಲ್ಲ ನೋಡೇ ನೋಡ್ತಾರೆ ನೋಡಿದ್ಮೇಲೆ ಸುಮ್ನೆ ಇರ್ತಾರ ಮಾತಾಡೇ ಆಡ್ತಾರೆ ಹಂಗ ಯಾರು ಮಾತಾಡಬಾರ್ದು ಅಂದ್ರೆ ನಿಮ್ ಹೆಂಡತಿ ಜೊತೆ ನೆಟ್ಟಿಗೆ ಸಂಸಾರ ಮಾಡ್ಕೊಂಡು ಹೋಗು ಏಯ್ ನಾನು ಹೇಗಾದ್ರೂ ಸಂಸಾರ ಮಾಡ್ಕೊಂಡು ಹೋಗ್ತೀನಿ ಅದನ್ನ ಕಟ್ಕೊಂಡು ನಿಮ್ಗೇನಾಗ್ಬೇಕು ನಮ್ಗೇನಾಗ್ಬೇಕಾ ಅಕ್ಕಪಕ್ಕದ ಮನೇಲಿದ್ದೀವಿ ನೀನ್ ನೋಡಿ ನಾಳೆ ನಮ್ಮ ಮಕ್ಳು ಇದೇ ಬುದ್ಧಿ ಕಲ್ತ್ರೆ ನಾವೆಲ್ಲಿ ಹೋಗೋಣ ನೆಟ್ಟಿಗೆ ಸಂಸಾರ ಮಾಡಕ್ ಯೋಗ್ಯತೆ ಇಲ್ದಿದ್ರು ನಮ್ಮ ಹತ್ರ ಬಂದಿದ್ಯಾ ಬಡೆ ಕೊಚ್ಕೊಳಕ್ಕೆ ಅಯ್ಯೋ ಬಿಡ್ರಿ ಅವಡಿಗೆ ನೋಡ್ರೆ ಗೊತ್ತಾಗಲ್ವಾ ಸ್ವರ್ಗೋಗೈತೆ ಚೆನ್ನಾಗಿ ಹೊಡಿತಾನೆ ಅನ್ಸುತ್ತೆ ಇಲ್ರಿ ಹಂಗೇನಿಲ್ರಿ ನಮ್ ಮನೆಯವ್ರ ಹಂಗೆಲ್ಲ ಹೊಡೆಯಂಗಿಲ್ರಿ ಹೋಗ್ಲಿ ಬಿಡಮ್ಮ ನಮ್ಗೆಲ್ಲ ಚೆನ್ನಾಗ್ ಗೊತ್ತು ನೀನ್ ಹೆದ್ರಕೊಂಡು ಸುಳ್ಳು ಹೇಳ್ತಾ ಇದ್ದೆ ಇಲ್ರಿ ಊರ್ಮಿಳ ನಡಿಯೊಳಗೆ ಹೋಗು ಒಂದೇ ನಿಂತ್ಕೊಳಮ್ಮ ನೀನು ನೋಡಿದ್ರ ನಮ್ ಮುದ್ದೆನೆ ಎಷ್ಟ್ ಜೋರ್ ಮಾಡ್ತಾನೆ ಇನ್ ಮನೇಲಿ ಎಷ್ಟ್ ಹಿಂಸೆ ಕೊಡ್ತಾನೋ ಏನೋ ಮೊದ್ಲು ಆಶಿನ್ ಉಗಿಬೇಕು ತುಂಬಾ ಓವರ್ ಆಗಿ ಮಾತಾಡ್ತಾ ಇದೀರಾ ಇದು ಸರಿ ಇರಲ್ಲ ಇವ್ರ ನಂದು ಏನ್ ಪ್ರಯೋಜನ ಬಿಡ್ರಿ ಗಂಡನ್ನ ಮಕ್ಕಳನ್ನ ಊರ್ ತಿರ್ಕೋ ಬಿಟ್ಟಿದಾಳಲ್ಲ ಆಶಾ ಅವಳು ನನ್ಬೇಕು ಅವಳೊಬ್ಳು ಸರಿಯಾಗಿದ್ದಿದ್ರೆ ಈ ಸಂಸಾರ ಯಾಕೆ ಹಿಂಗಾಗ್ತಿತ್ತು ನೋಡಿ ನಮ್ಮಮ್ಮನ ಬಗ್ಗೆ ಇನ್ನೊಂದು ಮಾತಾಡಿದ್ರು ಸರಿ ಇರಲ್ಲ ಅಂತೀನಿ ಕಣಯ್ಯ ಸಾವಿರ ಅಂತೀನಿ ಈಗೇನು ನಿನ್ ಹೆಂಡತಿ ನೀನ್ ಆಚಾಕಿ ಸುಳ್ಳ ಹಂಗ ಆಚಾಕಿ ಸುಳ್ಳು ಅಂದ್ರೆ ನಿಮ್ ಅಮ್ಮನ ಮೇಲೆ ಆಣೆ ಮಾಡಿಳು ಆಶಾ ಇವನ್ನ ಬೀದಿ ಬಸವನ್ ತರ ತಿರ್ಕು ಅಂತ ಬಿಟ್ಟಿದ್ದಾಳೆ ನನ್ಗೇನಾದ್ರೂ ಇಂಥ ಮಗ ಹುಟ್ಟಿದ್ರೆ ಅಡ್ಡಡ್ಡ ಸಿಗದಾಕ್ಬಿಡ್ತಿದ್ದೆ ಇದ್ದಿದ್ದಾಗೆ ಹೇಳಿದ್ರೆ ಎದ್ದು ಬಂದ್ ಎದೆಗೋದ್ರಂತೆ ಹಂಗಾಯ್ತು ಕತೆಯೊಂದು ಏನ್ ದಿಶಾ ಬಾಗ್ಲಾಕ್ಬೇಕು ತಾನೆ ಯಾರು ಬಂದ್ರೆ ಹೋಗು ಬಾಗ್ಲಾಕು ನೀ ನೋ ಐ ಆಮ್ ಸೋ ಟೈರ್ಡ್ ನೀವೇ ಹಾಕಿ ದಿಶಾ ಬೇಬಿ ಇವತ್ ನೀನು ಅಕ್ಕದ ಕ್ಯೂಟ್ ಆಗಿ ಕಾಣ್ತಿದ್ಯಾ ಇಸ್ ಇಟ್ ಯಾ ನೀನ್ ನನ್ ಡಾರ್ಲಿಂಗ್ ಅಲ್ವಾ ನಂಗೊಂದ್ ಸಣ್ಣ ಹೆಲ್ಪ್ ಮಾಡ್ತೀಯಾ ಹೆಲ್ಪ್ ಸ್ಕ್ಯಾಮ್ ರಿಲೇಟೆಡ್ ಹೆಲ್ಪ್ ಆಗಿದ್ರೆ ಪ್ಲೀಸ್ ಡೋಂಟ್ ಆಸ್ಕ್ ಅದು ಬಿಟ್ಟು ಬೇರೆ ಏನಾದ್ರೂ ಇದ್ರೆ ಹೇಳಿ ಐ ವಿಲ್ ಡೆಫಿನೆಟ್ಲಿ ಹೆಲ್ಪ್ ಯು
ಅಯ್ಯೋ ಇದು ಆ ಹೆಲ್ಪ್ ಅಲ್ಲ, ಬೇರೆ ತರ ಹೆಲ್ಪ್. ಒಂದು ಟಿಪಿಕಲ್ ವೈಫ್ ತನ್ನ ಗಂಡನ್ಗೋಸ್ಕರ ಮಾಡ್ತಾಳಲ್ಲ ಆ ತರ ಹೆಲ್ಪ್. ಓಕೆ, ಐ ಆಮ್ ರೆಡಿ, ಟೆಲ್ ಮಿ. ಒಂದ್ ಸೆಕೆಂಡ್. What is this, Aki? All dirty clothes. It's stinking. Hoodisha, nan tale mariskondidnala avaga hakid battegalidu hage ittu ittu smell bandibide. Adun tagondogi neat aagi wash maadkon bartiya? Oh, okay, fine. Give it to me. Nanu idanna washing machine haki bartini. Hey, hangella maadabada, kainalle wash maadu. ಯಾರಿಗೂ ಗೊತ್ತಾಗದೇ ಇರೋ ತರ ನಿನ್ ಬಟ್ಟೆ ಜೊತೆ ಮಿಕ್ಸ್ ಮಾಡ್ಬಿಟ್ಟು ವಾಶ್ ಮಾಡು. ನಾನು ಹ್ಯಾಂಡ್ ವಾಶ್ ಮಾಡ್ಬೇಕಾ? ನೋ ವೇ. ಬೇಕಿದ್ರೆ ನಾನು ವಾಷಿಂಗ್ ಮಿಷಿನ್ ಹಾಕೋಡ್ತೀನಿ ಅಷ್ಟೇ. ದಡ್ಡಿ ತರ ಮಾತಾಡ್ಬಿಡ ದಿಶಾ, ನಾನ್ ಇಲ್ಲಿರೋದು ಯಾರಿಗೂ ಗೊತ್ತಿಲ್ಲ. ಈಗ ನೀನ್ ಈ ಬಟ್ಟೆ ತಗೊಂಡೋಗಿ ವಾಷಿಂಗ್ ಮಿಷಿನ್ ಅಲ್ಲಿ ಹಾಕಿದ್ರೆ ಅಕ್ಷಯ್ ಬಟ್ಟೆ ಇಲ್ಲಿಗೆ ಹೇಗ್ ಬಂತು ಅಂತ ಎಲ್ಲರೂ ಕೇಳ್ತಾರೆ. ಆಗ ನಾನ್ ಇದೇ ಮನೇಲಿ ಇದ್ದೀನಿ ಅಂತ ಗೊತ್ತಾಗಲ್ವಾ? ಯು ಆರ್ ರೈಟ್. ಅದಕ್ಕೆ ಹೇಳ್ತಾರದು, ಹೋಗಿ ಕೈಯಲ್ಲೇ ವಾಶ್ ಮಾಡ್ಕೊಂಬಾ. ನೋ ನೋ ನೋ, ಐ ಕಾಂಟ್ ಡೂ ದಿಸ್. ಏನ್ ದಿಶಾ ಹೀಗ್ ಮಾತಾಡ್ತೀಯಾ? ನೀನ್ ನನ್ ವೈಫ್, ನೀನೇ ತಾನೇ ಇದನ್ನೆಲ್ಲ ಮಾಡ್ಕೊಡ್ಬೇಕು. ನಾನ್ ಪ್ರಾಬ್ಲಮ್ ಅಲ್ಲಿ ಇದ್ದಾಗ್ಲೂ ನೀ ಹೆಲ್ಪ್ ಮಾಡ್ಲಿಲ್ಲ ಅಂತಂದ್ರೆ ನಾನು ಎಷ್ಟು ದೊಡ್ಡ ಪ್ರಾಬ್ಲಮ್ ಅಲ್ಲಿ ಸಿಕ್ಕಾಕೊಂಡು ಒದ್ದಾಡ್ತಾ ಇದ್ದೀನಿ. ಪ್ಲೀಸ್ ದಿಶಾ, ಇದೊಂದು ಹೆಲ್ಪ್ ಮಾಡು. ಓಕೆ, ನಂಗೆ ಹ್ಯಾಂಡ್ ಅಲ್ಲಿ ವಾಶ್ ಮಾಡೋದಿಕ್ಕೆ ಬರಲ್ಲ. ನಾನಿಲ್ವಾ, ನಾನ್ ಹೇಳ್ಕೊಡ್ತೀನಿ. ಮೊದಲು ಬಟ್ಟೆ ತಗೊಂಡೋಗು, ತಗೊಂಡೋಗಿ ಒಂದ್ ಬಕೆಟ್ ಅಲ್ಲಿ ಫ್ರೆಶ್ ವಾಟರ್ ಹಾಕು. ಓ ಗಾರಕಿ, ಕ್ಲಾತ್ ನ ಹ್ಯಾಂಡ್ ಅಲ್ಲಿ ವಾಶ್ ಮಾಡೋದು ಇಷ್ಟು ದೊಡ್ಡ ಪ್ರೊಸೀಜರ್? ಇಟ್ಸ್ ಟೂ ಡಿಫಿಕಲ್ಟ್. ಪ್ಲೀಸ್ ದಿಶಾ, ನನ್ಗೋಸ್ಕರ. ನೋ ಅಕ್ಕಿ, ಐ ಕಾಂಟ್ ಡೂ ದಿಸ್. ನಡಿ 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 ನಡಿ. ಇನ್ನೊಂದ್ಸರಿ ಹೊರ ಕಾಲಿಟ್ಟರೆ ಕತ್ತರಿಸ್ಬಿಡ್ತೇನೆ. ಇದೇನು ಅತ್ತೆ, ನಿಮ್ ಮೊಮ್ಮಗನಿಗೆ ದೆವ್ವ ಮೆಟ್ಕೊಂಡಿದ್ಯಾ ಕೇಳಿ? ಯಾಕೆ ಹೀಗ ಆಡ್ತಿದ್ದಾನೆ? ಯಾಕೆ ಒಳ ಮೇಲೆ ಹಾಗೆ ರೇಗ್ತಿದ್ದಾನೆ? ನೋ ಹಾಳಾದವನೆ, ಯಾಕ ಅವಳನ್ನ ಹಾಗೆ ಹೆದರ್ಸ್ತಾ ಇದ್ಯಾ? ಯಾಕ, ದಾರಿಲಿ ಹೋಗೋರ್ ಮುಂದೆ ನನ್ ಮರ್ಯಾದೆ ಕಳೀತಾ ಇದ್ದಾಳೆ. ತಲೆ ಎತ್ಕೊಂಡು ಓಡಾಡಕ್ ಆಗ್ತಿಲ್ಲ ನನಗೆ. ನನ್ ತೋಸೆ ಮರ್ಯಾದೆ ತೆಗೆಯುವಂತ ಕೆಲಸ ಮಾಡಲ್ಲ. ಸುಮ್ ಸುಮ್ನೆ ಬಗ್ಗೆ ಏನೇನೋ ಹೇಳಬೇಡ ಅಂತ ಹೇಳಿ ಅತ್ತೆ. ಹೌದೌದು, ಈ ಮನೇಲಿ ಇರೋರ್ಗೆ ಇದೇ ಮನೇಲಿ ಹುಟ್ಟಿ ಬೆಳೆದಿರೋರ್ಗಿಂತ ನಿನ್ನೆ ಮೊನ್ನೆ ಬಂದಿರೋ ಹೊರಗಿನವ್ರ ಮೇಲೆ ಪ್ರೀತಿ ಜಾಸ್ತಿ. ಹೊರಗಿನವಳ ಯಾರ ಹೊರಗಿನವಳು? ಆ ತೆಗೆದ್ ಬಿಟ್ಟ ಅಂದ್ರೆ ಇವಳು ಈ ಮನೆ ಸೊಸೆ. ಇನ್ನೊಂದ್ಸಲ ಇವಳನ್ನ ಹೊರಗಿನವಳು ಅಂದ್ರೆ ಮುಖ ಕಿತ್ತೋಗತ್ತೆ, ಹಂಗ್ ಹೊಡೆದಾಕ್ಬಿಡ್ತೀನಿ. ಹುಷಾರ್. ಮಾತಾಡು ಮಾತಾಡು ಅಂತ ಕೈ ಕಾಲು ಹಿಡ್ಕೊಂಡ್ರು ನಿನ್ ಮುಖ ಕೊಟ್ಟು ಮಾತಾಡಲ್ಲ. ಅದೇ ಜಗಳ ಆಡುವಾಗ ಮಾತ್ರ ಮುಖ ನೋಡ್ಕೊಂಡು ಮುಕ್ ಮುಖಕ್ಕೆ ಉಗಿತ್ಯ. ಅದೇ ಅಕ್ಕಪಕ್ಕದವ್ರ ಹತ್ರ ನಮ್ಮ ಮನೆ ವಿಷಯ ಹೇಳ್ಕೊಂಡ್ ಬಂದಿರೋ ಇವಳನ್ ಮಾತ್ರ ಮುದ್ದು ಮಾಡ್ತೀಯ. ಮನೆ ಮಗನಿಗೊಂದ್ ನ್ಯಾಯ, ಇವಳಿಗೊಂದ್ ನ್ಯಾಯನ? ಇಲ್ರಿ ಅತ್ತಿ, ನಾ ಏನು ಹೇಳಿಲ್ರಿ. ಏಯ್, ನೀನ್ ಹೇಳಿದೆ ನಾನ್ ರೂಮಿಂದ ಹೊರಗ್ ಕಳ್ಸಿದ್ದು ಅವ್ರಿಗೆ ಹೇಗೆ ಗೊತ್ತಾಯ್ತು? ನೀನ್ ಟೆರೆಸ್ ಮೇಲೆ ಮಲಗಿದ್ ಹೇಗೆ ಗೊತ್ತಾಯ್ತು? ಅದೇ ಅಲ್ಲಿ ಹೆಂಗ್ ಉಗಿತಾ ಇದ್ದಾರೆ ಗೊತ್ತಾ ನನ್ನ? ಹೌದೇನು, ಅಕ್ಕಪಕ್ಕದವರು ನಿನ್ ಉಗಿತಾ ಇದ್ರ? ಏನಂತಾನೋ, ಇವನಿಗೆ ಮಾನ ಮರದಿ ಇದೆಯಾ? ಮೂರು ಬಿಟ್ಟವನು ಸೇಮ್ ಅಪ್ಪನ್ ಜರಾಕ್ಸು ಅಂತ ಇನ್ನು ಏನೇನೋ ಬೈದ್ರು. ನನ್ನನ್ ಬೈದ್ರೆ ಪರವಾಗಿಲ್ಲ ಅಜ್ಜಿ, ನಮ್ಮ ಅಮ್ಮನ್ಗೂ ಬೈದ್ರು. ಎಲ್ಲ ನೋಡ್ಕೊಂಡು ಸುಮ್ನಿದಾಳದ ಆಶಾ ಅವಳಗ್ ಬುದ್ಧಿ ಇಲ್ವಾ ಅಂತ ಇದ್ರು. ಇವಳ ಜೀವನ ಹಾಳು ಮಾಡಕ್ಕೆ ಅಂತಾನೆ ಅಮ್ಮ ನನ್ಗೆ ಇವಳನ್ ಮದುವೆ ಮಾಡ್ಸಿದಾಳೆ ಅಂತೆಲ್ಲ ಅಂದ್ರು. ನಮ್ಮ ಅಮ್ಮನೇ ಬೈತಾರೆ ಇವರೆಲ್ಲ. ನನಗ್ ಬರ್ತಾರೆ ಕೋಪಕ್ಕೆ, ಇವಳನ್ ಕೊಂದ್ಬಿಡೋಣ ಅಂತ ಅನಿಸ್ತಾ ಇದೆ. ಏಯ್ ಯಾರೇ,
ಯಾರು ನಿನ್ನ ಟೆರಸ್ ಮೇಲೆ ಮಲ್ಕೋ ಅಂತ ಹೇಳಿದ್ದು? ಏ ಸಾಕು, ಬಾಯಿ ಮುಚ್ಚೋ. ಮಾಡೋ ತಪ್ಪಲ್ಲ ಮಾಡಿ ಇವಳು ಅಂತ್ಯ. ನಿನ್ನಿಂದ ನಾನು ಇನ್ನು ಯಾರ ಹತ್ರ ಏನೇನ್ ಕೇಳ್ಬೇಕೋ ಗೊತ್ತಿಲ್ಲ. ನನ್ ಮರ್ಯಾದೆ ತೆಗೆಯಕ್ಕೆ ನೀನ್ ಹುಟ್ಟಿದ್ಯ ಅಂತ ಅನ್ಸತ್ತೆ. ಬೇಡಪ್ಪ ಬೇಡ, ನಿನ್ನಂತ ಮಗ ಯಾವ ಶತ್ರುಗೂ ಬೇಡ. ಮಾತಾಡ್ಬೇಡ ನೀನು. ಅಯ್ಯಯ್ಯೋ, ಅನ್ಯಾಯ ಕೇಳಕ್ ಯಾರು ಇಲ್ಲೆ. ಪಾಪಿ ನಾನು, ದೊಡ್ಡ ಪಾಪಿ ನಾನು. ಅಲ್ಲಮ್ಮ ನಾನಲ್ಲ, ಅವ್ರು ಏನೇ ಹುಚ್ಚ ಬಾಯ್. ನೀನ್ ನೆಟ್ಟಿಗಿದ್ರೆ ಅವ್ರು ಯಾಕೋ ನನ್ನ ಬೈತಿದ್ರು. ಹೆಂಡತಿನ ಬೈದು ಕಟ್ ಹಾಕೋದ್ರಿಂದ ಅಕ್ಕಪಕ್ಕದವ್ರು ಬಾಯಿ ಮುಚ್ಕೊಳಲ್ಲ. ಹೆಂಡತಿ ಜೊತೆ ನೆಟ್ಟಿಗ್ ಸಂಸಾರ ಮಾಡಿದ್ರೆ ಅಕ್ಕಪಕ್ಕದವ್ರು ಬಾಯಿ ಮುಚ್ಕೋತಾರೆ ಅಲ್ವೋ. ಅಷ್ಟೊತ್ತಲ್ಲಿ ಹೆಂಡತಿನ ಬೈದು ಆಚೆ ಹಾಕಿದ್ಯಲ್ಲ, ನಿನಗ್ ಮನ್ಷತ್ವನೇ ಇಲ್ವೇನು? ಸಾರಿ ಮಾ. ಏ ಯಾವಳಿಗ್ ಬೇಕು ನೀನ್ ಸಾರಿ? ನೀನ್ ಸಾರಿನ ತಗೊಂಡ್ ಹೋಗಿ ಮೋರಿಗ್ ಹಾಕು. ನೋಡು, ನಿನಗ್ ಅಮ್ಮ ಅನ್ನೋ ಅಭಿಮಾನ ಇದ್ರೆ ನಿನ್ ಹೆಂಡತಿ ಜೊತೆ ನೆಟ್ಟಿಗ್ ಸಂಸಾರ ಮಾಡು, ಆಮೇಲೆ ಬಂದ್ ಮುಖ ತೋರ್ಸು. ನನ್ ಕೈಲಾದಾಗಲ್ಲ. ಹೌದಾ? ಹಾಗಾದ್ರೆ ನೀನು ನನ್ ಮಗನೇ ಅಲ್ಲ. ನಿನ್ ಬಾಯಿಂದಾನೇ ಅಮ್ಮ ಅಂತ ಕರಿಬೇಡ. ಇವಳ ಜಾಗದಲ್ಲಿ ನಿನ್ ಅಕ್ಕನೋ ತಂಗಿನೋ ಇದ್ದಿದ್ರೆ ನೀನ್ ಹೀಗೆ ಮಾಡ್ತಿದ್ಯಾ? ಹೀಗೆ ಕರ್ಕೊಂಡು ಸುಮ್ನೆ ಇದ್ದಿದ್ದ? ಮಾತಾಡು ಮಾತಾಡು. ಅಯ್ಯಯ್ಯೋ, ಚೆನ್ನಾಯಿನ ಕೇಳೋರು ಯಾರು ಇಲ್ವೇ ಅತ್ತೆ? ಅಪ್ಪಕ್ಕರ ಬಾಯಿಲ ನಾನೇ ಮುಸ್ಲಿ ಅತ್ತೆ. ಏನ್ ಮುಸ್ಲಿ ನೋಡೋ ಇಲ್ಲಿ. ಯಾರನ್ನ ಕಾಪಾಡ್ತಾರೆ? ಕೃಷ್ಣ ಬಸಂತ ಬಾರು ಕಾಪಾಡು. ಅಪ್ಪಕ್ಕರ ಬಾಯಿಲ ನಾನೇ ಮುಸ್ಲಿ ಆಗಲ್ಲ ಆಗಲ್ಲ ಆಗಲ್ಲ. ಅಮ್ಮ ಅಳ್ಬೇಡಮ್ಮ. ಅಯ್ಯಯ್ಯೋ, ಈ ಅನ್ಯಾಯನ ಕೇಳೋರು ಯಾರು ಇಲ್ವಲ್ಲ. ಅಕ್ಕಪಕ್ಕದ ಬಾಯಿ ನಾನು ಹೇಗ್ ಮುಚ್ಚಿಸ್ಲಿ, ಹೇಗ್ ಮುಚ್ಚಿಸ್ಲಿ ಅತ್ತೆ? ಹೋಯ್ತು, ಎಲ್ಲ ಹೋಯ್ತು. ನಮ್ಮನೆ ಮಾನ ಮರ್ಯಾದೆ ಗೌರವ ಎಲ್ಲ ಹೋಯ್ತು. ಅತ್ತೆ ಈ ನನ್ ಮಗ ಒಂದ್ ಹೆಂಡತಿ ಜೊತೆ ಸರಿಯಾಗಿ ಸಂಸಾರ ಮಾಡಲ್ಲ, ಅಕ್ಕಪಕ್ಕದ ನಮ್ನ ಆಡ್ಕೊಡೋದ್ ಬಿಡಲ್ಲ. ಎಷ್ಟು ಚೆನ್ನಾಗಿದ್ಯಾ ಕಣೆ, ಮುದ್ ಮುದ್ದಕ್ ಬೆಳ್ಳಗಿದ್ಯಾ. ಇಂತ ಸೊಸೆಗೆ ಆಶಾ ಕಷ್ಟ ತಂದ್ಬಿಟ್ಟಲ್ಲ ಅಂತ ಎಲ್ರು ಆಡ್ಕೊಂಡು ನಗ್ತಾರೆ. ಉರ್ಮಿ ನಿನಗ್ ನಾನೇ ಅನ್ಯಾಯ ಮಾಡ್ಬಿಟ್ಟಲ್ಲೆ, ಹಾಳು ಮಾಡ್ಬಿಟ್ಟೆ. ಇಲ್ಲ, ನನ್ನಿಂದ ಯಾರಿಗೂ ಅನ್ಯಾಯ ಆಗ್ಬಾರ್ದು ಅತ್ತೆ. ನನ್ ರೂಮ್ ಸೀರೆ ಇದೆ, ಹೋಗಿ ತಗೊಂಬನ್ನಿ. ಸೀರೆನ ಯಾಕಾಶ? ನೇನ್ ಹಾಕೊಂಡು ಸಾಯೋದಕ್ಕೆ? ಬುದ್ಧಿನೋ ನಿನ್ಗೆ? ಬಿಡು ಅತ್ತೆ, ಆಚೆ ಹೋದ್ರೆ ಇವನು ಕೇಳೋ ಪ್ರಶ್ನೆ ನನಗೂ ಕೇಳ್ತಾರೆ. ನನ್ ಕೇಳಿ ಉತ್ತರ ಕೊಡೋದಕ್ಕೆ ಆಗಲ್ಲ ಅತ್ತೆ. ಇಲ್ಲ ಅತ್ತೆ, ನನಗೆ ಜನ್ಮನೇ ಸಾಕು. ಅಪ್ಪ ಭಗವಂತ ನಿನ್ನ ಕರ್ಕೊಂಡ್ಬಿಡಪ್ಪ. ಮುಂದಿನ ಜನ್ಮ ಅಂತ ಇದ್ರೆ ನನಗೆ ಒಳ್ಳೆ ಮಗ ಕೊಡು. ನನ್ ಸೊತೆ ನ್ಯಾಯ ಸಿಗಂಗ್ ಮಾಡಪ್ಪ ಭಗವಂತ, ನ್ಯಾಯ ಸಿಗಂಗ್ ಮಾಡು. ಬಿಡಿ ಅತ್ತೆ. ನಿಲ್ಲು, ಹೋಗ್ಬೇಡ. ಇಲ್ಲ ಅತ್ತೆ, ಎಣ್ಣ ನೋಡ್ಕೊಂಡು ನನ್ ಕೆಲ್ ಬದುಕೋದಕ್ಕೆ ಆಗಲ್ಲ. ನಾನ್ ಸಾಯ್ಬೇಕು. ಏ ಕಳ್ಳನ್ ಮಗನೆ, ಕೈ ಹಿಡ್ಕೊಳ. ಇನ್ನು ಟಾರ್ಚರ್ ಮಾಡ್ಬೇಡಪ್ಪ, ಬನ್ನಿ ಸುಮ್ನೆ. ಕೈ ಹಿಡ್ಕೊಳ ಅಂದೆ. ಏನ್ ಹಿಂಸೆ ಕೊಡ್ತೀರಾ? ಆಗಲ್ಲ, ಬನ್ನಿ ಸುಮ್ನೆ. ಅದೇನೋ ಹೇಳ್ತಾರಲ್ಲ ಗಾದೆ, ಮೂರು ಬಿಟ್ಟವ್ರು ಊರಿಗೆ ದೊಡ್ಡವರು ಅಂತ. ಹಂಗಾಯ್ತು ಇವ್ರ ಕತೆ. ಅಲ್ಲ ಈ ಅಮ್ಮ ನನಗೆ ಬೈತಿರೋದ? ನನಗೆ ಯಾಕೆ ಬೈತಾರೆ? ಅಪ್ಪ ಅನಿಸ್ಕೊಂಡಂಗ್ ಜವಾಬ್ದಾರಿ ಇದ್ದಿದ್ರೆ ಮಗನ್ಗೂ ಇರ್ತಿತ್ತು. ಅಪ್ಪನ್ಗೆ ಇಲ್ಲ, ಇನ್ ಮಗನ್ಗೆ ಎಲ್ಲಿರುತ್ತೆ? ಆ ಕಡೆ ಕಡೆ ನೋಡ್ಕೊಂಡು ಬೈಯೋದಲ್ಲ, ಧೈರ್ಯ ಆದ್ರೆ ನನಗೆ ಬೈರಿ ನೋಡೋಣ. ಮಾತಾಡ್ತೀನಿ ಕಣ್ರಿ, ನನ್ಗೇನ್ ಭಯನ? ನೀವೆಲ್ಲ ಸೇರ್ಕೊಂಡು ಆ ಹುಡುಗಿ ಚಿತ್ರ ಹಿಂಸೆ ಕೊಡ್ತಿರೋದು ನಮ್ಗೆ ಯಾರಿಗೂ ಗೊತ್ತಿಲ್ಲ ಅನ್ಕೊಂಡಿದ್ದೀರಾ? ಚಿತ್ರ ಹಿಂಸನ? ಏನ್ ಹೇಳ್ತಿದ್ದೀರಾ? ಅಲ್ ನೋಡಿ, ಅವ್ರಿಗೇನು ಗೊತ್ತೇ ಇಲ್ವಂತೆ. ಅಯ್ಯೋ, ಮೂರೊತ್ತು ಗೆಟಪ್ ಮಾಡ್ಕೊಂಡು ಸೆಟಪ್ ಮನೇಲಿ ಲೈನ್ ಹೊಡಿತಾ ಇರ್ತಾರೆ, ಇವ್ರಿಗೇನ್ ಗೊತ್ತಾಗತ್ತೆ ಮನೇಲಿ ನಡೆಯುತ್ತೆ ಅಂತ? ರೀ ಸಾವಿತ್ರಮ್ಮನವ್ರೆ, ವಯಸ್ಸಲ್ಲಿ ದೊಡ್ಡವ್ರು ಅಂತ ಸುಮ್ನೆ ಇದ್ದೀನಿ,
ನಾಲ್ಗೆ ತುಂಬಾ ಉದ್ದ ಆಗ್ತಿದೆ. ಅಲ್ಲ ರೀ, ಆ ಹುಡುಗಿನ ನಿಮ್ಮ ಮನೆಗೆ ಸೊಸೆ ಆಗಿ ತಂದಿದಿರಲ್ಲ, ದಿನಾ ರಾತ್ರಿ ಆ ಹುಡುಗಿನ ಹೊರಗಾಗ್ತಾ ಇದನ್ನ ನಿಮ್ ಮಗ, ಯಾಕೆ ಏನು ಅಂತ ಕೇಳಬಾರ್ದ? ಏನು ನನ್ನ ಮಗ ಅವನ ಹೆಂಡತಿನ ಆಚೆ ಮಲಗಿಸ್ತಿದಾನ? ಆಹಾ, ಮನೇಲೇ ಇದ್ದೀರಾ? ಅಕ್ಕಪಕ್ಕದವ್ರಿಗೆಲ್ಲ ಗೊತ್ತಾಗಿರೋ ಸುದ್ದಿ ನಿಮಗ್ ಗೊತ್ತಿಲ್ಲ ಅಂತಂದ್ರೆ ಅದೆಂತ ಸಂಸಾರ ಮಾಡ್ತಿದ್ದೀರ ಅಂತ ಇಲ್ಲೇ ಗೊತ್ತಾಗುತ್ತೆ. ಏನಿದೆಲ್ಲ ನಿಜನಾ? ಇದಕ್ಕೆ ಹೇಳಿದ್ದು ನಿಮಗ್ ಜವಾಬ್ದಾರಿ ಇಲ್ಲ ಅಂತ. ಅಲ್ರಿ, ನಿಮ್ಮನೆ ಹೆಣ್ಮಕ್ಳಿಗೆ ಹೀಗಾಗಿದ್ರೆ ನೀವು ಸುಮ್ಮನೆ ಇರ್ತಿದ್ರ? ನಿಮ್ ಮಗನಿಗೆ ಬುದ್ಧಿ ಹೇಳಿದ್ರೆ ನಮ್ಮನೆ ಬಾಯಿಗೆ ಬಂದ್ ಹಾಕ್ ಬೈತಾನೆ. ಆ ಹೆಣ್ಣುಡುಗಿ ಕಣ್ಣೀರು ನಿಮ್ಮನ್ ಸುಮ್ನೆ ಬಿಡಲ್ಲ, ನೋಡ್ತಾ ಇರಿ. ನಮ್ಮ ಮಗ ನನ್ನ ಮರ್ಯಾದೆ ತೆಗಿತಿದ್ದಾನೆ, ಮಾಡ್ತೀನಿ ಅವನಿಗೆ, ಸುಮ್ನೆ ಬಿಡಲ್ಲ. ಎಂತ ಪರ್ಸನ್ ನ ಮ್ಯಾರೇಜ್ ಆದೇನೋ ಅಂತ. ಐ ಥಾಟ್ ಅಕ್ಕಿ ಡಾಕ್ಟರ್, ಚೆನ್ನಾಗಿ ಅರ್ನ್ ಮಾಡ್ತಾರೆ, ನಾನು ಲೈಫ್ ನ ಮಜಾ ಮಾಡ್ಬೋದು ಅಂತ. ಅದೇ ನನ್ ಬ್ಯಾಡ್ ಲಕ್ ಗೆ ಈ ಡರ್ಟಿ ಕ್ಲಾತ್ಸ್ ನ ವಾಶ್ ಮಾಡ್ತಿದ್ದೀನಿ. ಗಾಡ್, ನಾನು ಕ್ಲಾತ್ಸ್ ನ ಯಾವತ್ತೂ ಹ್ಯಾಂಡ್ ವಾಶ್ ಮಾಡೇ ಇಲ್ಲ. ಅದು ಬಟ್ಟೆ ಒಗಿತಾ ಇದ್ದೀರಾ? ಈ ಬೇಬಿ ಡೆವಿಲ್ ಬೇರೆ ಬಂತು, ಎಲ್ಲ ಅಬ್ಸರ್ವ್ ಮಾಡೋಕೆ ಸ್ಟಾರ್ಟ್ ಮಾಡ್ತಾಳೆ. ಅತ್ಗೆ, ಮನೇಲಿ ವಾಷಿಂಗ್ ಮಿಷಿನ್ ಇದೆ, ನೀವ್ಯಾಕೆ ಕೈಯಲ್ಲಿ ಒಗಿತಿದ್ದೀರಾ? ಆಕ್ಚುಲಿ ಇದು ತುಂಬಾ ಸಾಫ್ಟ್ ಕ್ಲಾತ್, ವಾಷಿಂಗ್ ಮಷಿನ್ ಹಾಕಿದ್ರೆ ಹಾಳಾಗ್ಬಿಡುತ್ತೆ, ಅದಕ್ಕೆ ಹ್ಯಾಂಡ್ ವಾಶ್ ಮಾಡ್ತಿದ್ದೆ. ಓ ಹೌದಾ? ಅದ್ಗೆ ಬಟ್ ನಮ್ಮಲ್ಲಿರೋ ವಾಷಿಂಗ್ ಮಿಷಿನ್ ತುಂಬಾ ಅಡ್ವಾನ್ಸ್ಡ್, ಅದರಲ್ಲಿ ಕ್ರಾಡಲ್ ಆಪ್ಷನ್ ಇದೆ, ನೀವು ಬಟ್ಟೆನ ಅದಕ್ಕೆ ಹಾಕ್ಬೋದು. ನೋ ನಿಕ್ಕಿ, ಆಕ್ಚುಲಿ ನಾನು ಹ್ಯಾಂಡ್ ವಾಶೇ ಮಾಡ್ತೀನಿ. ಇದು ತುಂಬಾ ಎಕ್ಸ್ಪೆನ್ಸಿವ್ ಕ್ಲಾತ್, ಆಮೇಲೆ ಹಾಲಾದ್ರೆ ಕಷ್ಟ ಅದಕ್ಕೆ. ಓಕೆ ಅದ್ಗೆ, ನಿಮ್ ಇಷ್ಟ, ವಾಶ್ ಮಾಡಿ. ಮೈ ಗಾಡ್, ಇವಳು ಇಲ್ಲೇ ಸಿಟ್ ಮಾಡ್ತಿದ್ದಾಳೆ, ವಾಟ್ ಟು ಡೂ? ನೀವ್ ಹೀಗೆ ಬಟ್ಟೆ ವಾಶ್ ಮಾಡ್ತಿದ್ರೆ ಇಡೀ ದಿನ ಬಟ್ಟೆ ವಾಶ್ ಮಾಡ್ತಾನೆ ಇರ್ತೀರ. ನಿಮಗ್ ಬಟ್ಟೆ ವಾಶ್ ಮಾಡಕ್ಕೂ ಬರಲ್ವಾ? ನೋ ನಿಕ್ಕಿ. ಇರಿ, ನಾನ್ ಹೇಳ್ಕೊಡ್ತೀನಿ. ಇಷ್ಟೊಂದು ಬಟ್ಟೆ ಒಗಿಬೇಕಾ? ಅದ್ಕೆ ಇದು ಅಕ್ಷಯ ಅಣ್ಣನ ಬಟ್ಟೆ ಅಲ್ವಾ? ಅಕ್ಷಯ ಅಣ್ಣ ಮನೇಲೇ ಇಲ್ಲ ಅಲ್ವಾ? ಇಷ್ಟೊಂದು ಬಟ್ಟೆ ಹೇಗ್ ಬಂತು? ನಾನು ಆಶಾ ಅವ್ರ ಮಗ, ನಮ್ಮಮ್ಮನ ಮರ್ಯಾದೆ ಹೋಗುವಂತ ಕೆಲಸ ನಾನು ಯಾವತ್ತೂ ಮಾಡಲ್ಲ. ಇವಳನ್ನ ನನ್ನ ಹೆಂಡತಿ ಅಂತ ಸಂಪೂರ್ಣವಾಗಿ ಒಪ್ಕೋತಾ ಇದ್ದೀನಿ.